मगन बेड कनिष्ठ पक्ष ना अलियन ना नो अर्थमको नहीं अदू नीनोबे अलियन अल इवत नीनु दुड को उपकार कृतज्ञते नन नानू नीन हंगलीर नं बैदे अो बेजारू बेड नो नो नहीं बैद्रे तपल इन फैक्ट आई डिसर्व इट नानद्न केल्तनी ई टेक इट इन द राइट स्पिरिट निम पेन निम फीलिंग्स नन के अर्थ आगते बट आई एम रियली हेल्पलेस यहा संशय तंगियो ममकार अदू मेचे अदर इष्ट दुड तपे अंत गोती निन्नंते इरो ओब्ब मगन नन्न संसारदिंद दूर माड्दियल्ल इदु न्यायदा ऐ एम सारी अत्ते इट्स जस्ट अ मैटर ऑफ टाइम नन्न स्वल्प टाइम कोडि नन्न मग ससे वापस बर्तारा अवरन्न मने कळिस्तीया सरी अदागल्ल अल्वा आय्तु नीनु नन्न मग इद्दागे अल्वा नीनु निन्न संसारन बिट्टु नम्मनेल्लि बंदु मने अळियनागिरु अंतीनि बर्तीया राद नीनु बंदु नम्मनेल्लि इर्तीरा अकस्मात नीन नान बेड अंतिनि याकंद्रे हत्तु जन इरो तुंबु कुटुंब निम्मदु अदन्न नानु ओडियल्ल निन्न आ मनेयिंद दूर माडि निन्न ताई कण्णीर हाको तर नानु माडल्ल नन्न मातिंद निंगे बेजारागिद्रे दयविट्टु क्षमिसिबिडप्प इष्टु दिन नन्न होटेल बच्चिट्कोंडिद्द मातु इवत्तु नानु हिडित मीरि आचे बंदिदे इन ऐनू उल्दी बर्तनी अते जस्ट अ मिनट नहीं हेग होतीरा इफ यू डोंट माइंड ना निम ड्रॉप माडला बेड़ा पा नन कई कालू गट्टी इदे नन अष्ट दूर नडीतीनी मक्कळेल्ला कई बिट्रो नन बदुकु पीदी पालायित अंत ननगे अनिसबारदु नन कोने उसिरोवर्गू आ गणेशन हेसरु हेळ्कोंडु बदुकुतीनी मक्कळु अळिया यारंगू ननगे बेकागिल्ल ನೀನು ಉಪಕಾರ ಮಾಡಿದ್ರು ಅದು ನನಗೆ ಉಪಕಾರ ಅನ್ಸಲ್ಲ ನನ್ನ ಅಸಹಾಯಕತೆ ಕೆಟ್ಟ ಪರಿಸ್ಥಿತಿ ನೋಡಿ ನೀವು ಅಪಾಸ್ಯ ಮಾಡ್ತಿದ್ದೀರಾ ಅನ್ಸುತ್ತೆ ನಾನು ನಿನ್ ಬರ್ತೀನಿ ಓ ಗಾಡ್ ಅನ್ವಿತ ಯಾವಾಗ ಸರಿ ಹೋಗ್ತಾಳೆ ನಾನು ಯಾವಾಗ ಅವರಿಬ್ಬರನ್ನು ವಾಪಸ್ ಕಳಿಸೋದು यहाँ सरी होते इन टाइम बेको इले इके मेले इन आदित्यन मने ई मीन आदित्यन तवर मन टेम्परेचर हेगिबे बेड़ बेसिगे झड़ इिंत अल बी जास्ती अद हेगे आदित्यन तवर मने राजस्थान इल्लिंद 20 किलोमीटर इल्ल निज आद्रे अल्ली सूर्यन बिस्लु अष्टे इरल्ल अदर जोतेगे अवर ताई संकट तंदे तले बिसि चिक्कम्मन होट्टे उरि एल्ल सेरिकोंडु कावु जास्ति आगिरुत्ते आ कावु तणिबेकु अंद्रे मग सोसे अथवा अळिया मगळु मध्य ब्रिज क्रियेट आगके नान बिड़ता मगळु मातादरू ओंदे मातादिल्ला अंद्रू ओंदे आगाग अण्णनिगू गंडनिगू लेक्चर कोडोळु ईग अवळे सोलन ओप्पिकोंडिद्दाळे अवळ टीचर केलसक्के रिसैन माडिद्दाळे वेरी गुड इन अलियंगे तोर्सक मुख इल्ला याकेंद्रे अत्ते मने अवरु अवन मातु केळक्के रेडीने इल्ला अत्ते अलिया इब्रु बद्ध वैरिगळागिदारे या इन्नु उळिदिरोदु मग ओब्ब अवनु आगाग मातड्ताने आद्रे अम्मन जोते अल्ल चिक्कम्मन जोते चिक्कम्म फोन माडिद्रे आदि मुख चिक्कदागुत्ते कण्णल्लि नीर बरुत्ते हेंडति जोते जगळ आड्ताने इदु दिने दिने जास्ति आग्ता इदे करेक्ट
अदे मगन बग्गे ननगे जास्ती चिंते इरोदु सहनेगे इन्नोंद हेसरे आदित्य आदित्य तन ताळ्मे एष्ट दिन कळ्कोळ्ळल्ल अष्ट दिन नावु सेरि अवनु यावत्तु तन सहने कळ्कोळ्तानो इडी मनेगे बेंकि बीळुत्ते आग नावेनादरू अलर्ट आगिल्ल अंद्रे अदर कावु नमगु तट्टुत्ते अदक्के अवन मेले ओंद कण्णिट्टिरु कंटिन्यूस आगि ಅವನನ್ನ ಅಬ್ಸರ್ವ್ ಮಾಡ್ತಾ ಇರು ಇನ್ ಕೇಸ್ ಅವನು ಸಹನೆ ಕಳ್ಕೊಂಡು ಬ್ಲಾಸ್ಟ್ ಆದ್ರೆ ಆಗೇನ್ ಆಗಬಹುದು ನೀನ್ ನೋಡ್ಕೊಂಡು ಸುಮ್ಮನೆ ಇದ್ಯಾ ತಡಿಯೋದಲ್ವಾ ಹೋಗ್ಲಿ ಅವಳ ಒಬ್ಬಳನೇ ಯಾಕೆ ಕಳಿಸಿದ್ರಿ ನೀನು ಅನಿಶಾನ ಜೊತೆಗೆ ಹೋಗಕ ಆಗ್ತಿರ್ಲಿಲ್ವಾ ಅಕ್ಕ ನಮ್ಮ ಮಾತು ಕೇಳಬೇಕಲ್ಲ ಬಾವಾ आ सेटु अंगडी इरोदु चित्तपेटेनल्लि आ किष्किंदगे हेंगसरु मक्कळु होगोदे कष्ट अदु ई सुडु बिसिलिनल्लि होगिदाळे तले तिरुगि बिद्रे एनु गति मोदले अवळिगे धूळु आगल्ल अलर्जी आ वेहिकल होगे कुडिदु आस्थमा जास्ति माड्कोंडु बर्ताळे अवळु आस्के इडिद्रे मुंदे एनु गति आदि बेरे मन बाबा अका याक हागे निंतकोंबिटे बा ओळगे नोडु नोडु इदक्के नानु हेळोदु ओबोबळे होरगडे होगबेड अंत ईगेनु भिक्षे बेड परिस्थिति बंदिद्या आ बळे ओत्ते इडो अंत आवश्यकते ऐनितिग निनगे ना हेळिरलिल्ल एनो माड्तीनि अंत कंड कैल आगदोनु ಇತ್ತು ಇಲ್ಲ ಅನ್ಕೊಂಡ್ಬಿಟ್ಯಾ ಬಾವಾ ಸುಮ್ಮನೆ ಇರಿ ಅಪ್ಶಕ್ನ ಮಾತಾಡಬಿಡಿ ನಳಿನಿ ಯಾಕೆ ಕಳ್ತಾ ಇದ್ದೀಯಾ ಬೇಜಾರ್ ಮಾಡ್ಕೋಬೇಡ ಕಣೆ ಏನಾಯ್ತೀಗ ಕರ್ಮನಪ್ಪ ಇದು ಇಷ್ಟು ದಿನ ಬರಿ ಸೊಂಟ ನೋವಿತ್ತು ಅದರ ಜೊತೆ ಇದು ಶುರು ಆಗ್ಬಿಟ್ಟಿದೆಯಲ್ಲ ಹೀಗಾದ್ರೆ ಮುಂದೆ ಗತಿ ಏನಪ್ಪ ಏನಾಯ್ತು ಸೊಂಟ ಬಗ್ಸಕ್ಕೆ ಆಗ್ತಾ ಇಲ್ಲ ಕಣು ಬೆನ್ನು ಜಾಸ್ತಿ ಆಗ್ಬಿಟ್ಟಿದೆ ಸರಿಯಾಗಿ ಹೆಜ್ಜೆ ಇಡಕ್ಕೂ ಆಗ್ತಾ ಇಲ್ಲ ಮೇಲಿಂದ ಇಳಿಬೇಕಾದ್ರೆ ಎಡುಬಿಟ್ಟೆ ಕಾಲು ಉಳುಕ್ಬಿಟ್ಟಿದೆ ಗಂಗಾ ಮಾನ್ಸಿ ರಾಧಾ ಅತ್ತೆ ಏನಣ್ಣ ಅಮ್ಮಂಗೆ ಹೆಲ್ಪ್ ಮಾಡಿ ಆಯಿಂಟ್ಮೆಂಟ್ ಹಚ್ಚಿ ನಡೆಯಕ್ಕೆ ಆಗ್ತಿಲ್ವಂತೆ ಸ್ವಲ್ಪ ರೂಮಿಗೆ ಬಿಟ್ಟು ಬನ್ನಿ ಕರಿಯೋದಲ್ವಾ ನೀವೇ ಕಚ್ಚಿಕೊಳ್ಳೋಕೆ ಹೋದ್ರಿ ತುಂಬಾ ನೋವಾಗ್ತಿದ್ಯಾ ಅತ್ತೆ ಮಾನ್ಸಿ ಹೋಗಿ ಹಾಟ್ ವಾಟರ್ ಬ್ಯಾಗ್ ತಗೊಂಡ್ ಬಾ ಅದು ಇಡೋದ್ರಿಂದ ಸ್ವಲ್ಪ ಕಾಲು ನೋವು ಕಮ್ಮಿ ಆಗುತ್ತೆ ಹೋಗು
ಅಮ್ಮಂಗೆ ಹೆಲ್ಪ್ ಮಾಡಿ ನಡೆಯಕ್ಕೆ ಆಗ್ತಿಲ್ವಂತೆ ಸ್ವಲ್ಪ ರೂಮಿಗೆ ಬಿಟ್ಟು ಬನ್ನಿ ಅಮ್ಮನ ಬಗ್ಗೆ ಅಷ್ಟೊಂದು ಕಾಳಜಿ ಇದೆ ಪ್ರೀತಿ ಇದೆ ಆದರೆ ಮುಖ ನೋಡಿ ಮಾತಾಡಲ್ಲ ಏನಂತಾನೆ ಅರ್ಥ ಆಗ್ತಿಲ್ಲ ರಮಣ್ ನೀನೇನಾಯ್ತು ಅಂತ ವಿಚಾರಿಸಿದೆಯಲ್ಲ ನಿನ್ನ ತಾಯಿ ಎಷ್ಟು ಖುಷಿ ಪಟ್ಟಿರ್ಬೋದು ಸ್ವಲ್ಪ ಕಲ್ಪನೆ ಮಾಡ್ಕೋ ರಾಧನ್ನೋ ಮಾನ್ಸಿನೋ ಕರೆಯೋದ್ ಬದಲು ಆ ಔಷಧಿನ ನೀನೇ ಹಚ್ಚಿದ್ರೆ ಅವಳು ಇನ್ನೂ ಎಷ್ಟು ಸಂಭ್ರಮ ಪಡ್ತಿದ್ಲೋ ಏನೋ ನಿನ್ನನ್ನು ಅಕ್ಕರೆಯಿಂದ ಮಾತಾಡಿಸ್ಬೇಕು ಪ್ರೀತಿಯಿಂದ ನಿನ್ನನ್ನು ಮುದ್ದು ಮಾಡಬೇಕು ಅಂತ ಏನೇನೋ ಕನ್ಸಿಟ್ಕೊಂಡಿದ್ದಾಳೆ ಅದಕ್ಕೊಂದು ಅವಕಾಶ ಮಾಡ್ಕೊಪ್ಪ ರಮಣ್ ನಿಂತ್ಕೋ ಪ್ಲೀಸ್ ನೋಡು ನಿನ್ನ ಕೋಪ ಇರೋದು ನನ್ನ ಮೇಲೆ ನಿನ್ನ ತಾಯಿ ಮೇಲಲ್ಲ ಬೇಕಾದ್ರೆ ನೀನು ನನ್ನ ಜೊತೆ ಮಾತಾಡಬೇಡ ನಿನಗೆ ಇಷ್ಟ ಇಲ್ಲ ಅಂದರೆ ನನ್ನ ಕಡೆ ತಿರುಗು ನೋಡಬೇಡ ಪ್ಲೀಸ್ ನಿಮ್ಮ ತಾಯಿ ಹತ್ರ ಮಾತಾಡು ನಾನು ನಿನಗೆ ಜನ್ಮ ಕೊಟ್ಟ ತಂದೆ ಅಲ್ಲದೇ ಇರ್ಬೋದು ಆದರೆ ಅವಳು ನಿನ್ನ ಹೆತ್ತವಳು ಅವಳಿಗೆ ಯಾಕಿಂತ ಶಿಕ್ಷೆ ಕೊಡ್ತೀಯ ಎಲ್ಲ ವಿಷಯದಲ್ಲೂ ಪರ್ಫೆಕ್ಟ್ ಆಗಿರೋದಕ್ಕೆ ಟ್ರೈ ಮಾಡ್ತೀಯ ಆಫೀಸಲ್ಲಿ ಪರ್ಫೆಕ್ಟ್ ಬಾಸ್ ಸ್ನೇಹಿತರಿಗೆ ಪರ್ಫೆಕ್ಟ್ ಸ್ನೇಹಿತ ಅನಿತನಿಗೆ ಪರ್ಫೆಕ್ಟ್ ಅಣ್ಣ ಆದರೆ ತಾಯಿಗೊಬ್ಬ ನೀನು ಪರ್ಫೆಕ್ಟ್ ಮಗ ಆಗಿಲ್ಲ ಅವಳಿಗೆ ಮಗ ಅಂತ ಇರೋದು ನೀನೇ ಕಡೋ ಅವಳ ಆಸೆ ಕನಸು ಎಲ್ಲ ನೀನೇ ಆದರೆ ನೀನೇ ಅವಳನ್ನು ದೂರ ಇಟ್ಟಿದ್ದೀಯಲ್ಲ ಫ್ಯಾಮಿಲಿ ಬಗ್ಗೆ ಅಷ್ಟೊಂದು ಅಭಿಮಾನ ಇರೋನು ಹೆತ್ತವ್ರ ಕಷ್ಟ ಯಾಕೆ ಅರ್ಥ ಮಾಡ್ಕೊಳ್ಳೋದಿಲ್ಲ ಸಾಕು ದಟ್ಸ್ ಎನಫ್ ನನಗೆ ಇದ್ರ ಬಗ್ಗೆ ಮಾತಾಡಕ್ಕೆ ಇಷ್ಟ ಇಲ್ಲ ಐ ಆಮ್ ಸಾರಿ ಬಳೆ ತಂದಿದ್ದಾನೆ ನಾನು ಕೋಪ ಮಾಡ್ಕೊಂಡಿದ್ದೀನಿ ನನಗೆ ಸಮಾಧಾನ ಆಗಲಿ ಅಂತಿರಬೇಕು ಸೋ ಸ್ವೀಟ್ ಆಫ್ ಹಿಮ್ ಹೇಗಿದೆ ಚೆನ್ನಾಗಿದೆಯಾ ನೀನು ಹೇಳ್ತಾ ಇದ್ದಲ್ಲ ಲೇಟೆಸ್ಟ್ ಡಿಸೈನ್ ಅಂತ ಸೊ ನೆನಪಾಯ್ತು ತಗೊಂಡು ಬಂದೆ ಹಾ ಚೆನ್ನಾಗಿದೆ ನಂಗೆ ಇಷ್ಟ ಆಯ್ತು ಒನ್ ಸೈಜ್ ಚಿಕ್ಕದಿದ್ರೆ ಇನ್ನೂ ಪರ್ಫೆಕ್ಟ್ ಆಗಿರೋದು ನಿನಗೆ ಸ್ವಲ್ಪ ದೊಡ್ಡದಾಗ್ಬೋದು ಆದರೆ ಅಮ್ಮನ ಕೈ ಕರೆಕ್ಟಾಗಿ ಫಿಟ್ ಆಗುತ್ತೆ ಅವಳಿಗೆ ಪ್ಯಾಟರ್ನ್ ಇಷ್ಟ ಆಗುತ್ತೋ ಏನೋ ಗೊತ್ತಿಲ್ಲ ಅಮ್ಮನ ನಿಮ್ಮಮ್ಮ ಹ್ಞೂ ಅಮ್ಮನ ಹತ್ರ ಒಂದು ಜೊತೆ ಬಳೆ ಇತ್ತು ಅದನ್ನು ಅಪ್ಪ ಗಿಫ್ಟ್ ಕೊಟ್ಟಿದ್ದು ಮನೆ ಖರ್ಚಿಗೆ ದುಡ್ಡು ಬೇಕು ಅಂತ ಅಮ್ಮ ಅದನ್ನು ಗಿರವಿ ಇಟ್ಟಿದ್ದಾಳೆ ಅಯ್ಯೋ ಅವ್ರ ಹತ್ರ ಇದ್ದಿದ್ದು ಅದೊಂದೇ ಬಳೆ ಅಲ್ವಾ ಅದ್ಯಾಕೆ ಹಾಗೆ ಮಾಡಿದ್ರು ಆ ಬಳೆ ಬಿಡಿಸ್ಕೊಂಡು ಬರೋಷ್ಟು ದುಡ್ಡು ನನ್ನ ಹತ್ರ ಇಲ್ಲ ಈ ಸಲ ಹಬ್ಬಕ್ಕೂ ಏನೂ ಗಿಫ್ಟ್ ಕೊಡಲಿಲ್ಲ ಆ ನೆಪದಲ್ಲಿ ಇದಾದರೂ ಕೊಡೋಣ ಅಂದ್ಕೊಂಡೆ ಮಾವನ ಜಾಬ್ ಮಾಡಲ್ಲ ಅವ್ರಿಗೂ ಕಷ್ಟ ಆಗುತ್ತೆ ಅಮ್ಮ ನಾನು ವಾಪಸ್ ಬರೋ ತನಕ ದುಡ್ಡು ತಗೊಳ್ಳಲ್ಲ ಅಂತಿದ್ದಾಳೆ ನಾನು ಇಲ್ಲದೆ ಅಲ್ಲಿ ತುಂಬ ಕಷ್ಟ ಆಗ್ತಿದೆ ಆದಿ ಡೋಂಟ್ ವರಿ ನಿಮ್ಮ ಬರ ಸಂಬಳನೆಲ್ಲ ಅವ್ರಿಗೆ ಕೊಡು ಆ ಮನೆ ಖರ್ಚನ್ನೆಲ್ಲ ನೀನೇ ನೋಡ್ಕೊ ನಮ್ಗೆ ಹೇಗೋ ಅಲ್ಲಿ ಬೇಕಾದಷ್ಟು ದುಡ್ಡಿದೆ ಅಣ್ಣ ಅತ್ತೆ ಮಾವ ಯಾರನ್ನ ಕೇಳಿದ್ರು ಕೊಡ್ತಾರೆ ನಮ್ಗೇನು ಇಲ್ಲಿ ಪ್ರಾಬ್ಲಮ್ ಆಗಲ್ಲ ಇದನ್ನ ಬೇಗ ಹೋಗಿ ಅತ್ತೆ ಕೊಡು ಅವ್ರಿಗೆ ಖುಷಿ ಆಗತ್ತೆ ಪಾಪ ಅತ್ತೆ ಕನಿಷ್ಠ ಪಕ್ಷ ನನ್ನ ಅಳಿಯನಾಗಿ ನನ್ನ ನೋವನ್ನ ಅರ್ಥ ಮಾಡ್ಕೋಬೋದಿತ್ತು ನೀನು ಅದನ್ನು ಮಾಡಲಿಲ್ಲ
ನೀನೊಬ್ಬ ಒಳ್ಳೆ ಅಳಿಯನೂ ಅಲ್ಲ. ನಿನ್ನಂತ ಇರೋ ಒಬ್ಬ ಮಗನ್ನ ನನ್ನ ಸಂಸಾರದಿಂದ ದೂರ ಮಾಡ್ದಿಯಲ್ಲ, ಇದು ನ್ಯಾಯನಾ? ತಾಯಿಗೊಬ್ಬ ನೀನ್ ಪರ್ಫೆಕ್ಟ್ ಮಗ ಆಗಿಲ್ಲ. ತಾಯಿ ಸಂತ ಏನು ಅನ್ನೋದೇ ನಿನ್ಗೆ ಗೊತ್ತಿಲ್ಲ. ಕಾಲು ಉತ್ಕೊಂಡಿದೆ, ನಾಳೆ ತನಕ ಹಾಗೆ ಇದ್ರೆ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ಬೇಕಾಗುತ್ತೆ. ರಮಣ್, ಹಾಂ ಸಾರಿ, ಏನಿಲ್ಲ, ಐ ಆಮ್ ಆಲ್ ರೈಟ್. ಯಾಕೆ ಬೇಜಾರು ಮಾಡ್ಕೊಂಡಿದ್ದೀರಾ? ನಾನೇನಾದರೂ ಅನ್ನ, ನಿಮ್ಮಿಂದಾಗೆ ನಾನು ಅಪ್ಸೆಟ್ ಆಗಿದ್ದೀನಿ. ಎಲ್ಲದಕ್ಕೂ ನೀವೇ ರೀಸನ್ ಅಂತ ಯಾಕೆ ಅಂದ್ಕೋತೀರಾ? ನಿಮ್ಮನ್ನು ಅರ್ಥ ಮಾಡ್ಕೊಳ್ಳೋದು ತುಂಬ ಕಷ್ಟ, ಆದರೆ ಒಂದು ಮಾತು ಮಾತ್ರ ಸ್ಪಷ್ಟ, ನಿಮ್ಮ ಮನ್ಸು ಸರಿ ಇಲ್ಲ. ಎಷ್ಟೋ ಭಾವನೆಗಳನ್ನು ನೀವು ಹೊರಗೆ ತೋರಿಸ್ಕೊಳ್ಳೋದೇ ಇಲ್ಲ, ಬಚ್ಚಿಟ್ಕೊಳ್ತೀರಾ, ಬಚ್ಚಿಟ್ಕೊಂಡಿದ್ದೀರಾ. ನಾನು ಹೇಳಿದ ನಿಜ ಅಲ್ವಾ? ಹ್ಮ್, ನಿಜ ತಾನೆ? ನೋ ನೋ, ಇಟ್ಸ್ ಓಕೆ. ನಿಮ್ಮ ಮನಸ್ಸಲ್ಲಿ ಏನಿದೆ ಅದನ್ನು ಶೇರ್ ಮಾಡ್ಕೊಳ್ಳಿ, ಐ ಮೀನ್ ಹಂಚ್ಕೊಳ್ಳಿ ಅಂತ ನಾನೇನು ಹೇಳಲ್ಲ. ಎನಿವೇಸ್, ವಿ ಆರ್ ಫ್ರೆಂಡ್ಸ್, ಐ ಮೀನ್ ಸ್ನೇಹಿತರು. ಸ್ನೇಹಿತರ ಮಧ್ಯ ಸಾರಿ, ಥ್ಯಾಂಕ್ ಯು, ಸೀಕ್ರೆಟ್ ಇದು ಯಾವುದೂ ಇರಬಾರ್ದು. ಬಟ್ ಯು ನೋ ವಾಟ್, ನಾವು ಎಷ್ಟೇ ಕ್ಲೋಸ್ ಫ್ರೆಂಡ್ಸ್ ಆದರೂ ನಮ್ಮ ಮಧ್ಯ ಒಂದಲ್ಲ ಒಂದು ಸೀಕ್ರೆಟ್ಸ್ ಇದ್ದೇ ಇರುತ್ತೆ. ನಮ್ಮ ಎಲ್ಲ ಭಾವನೆನೂ ಎಲ್ಲರ ಹತ್ರನೂ ಹಂಚ್ಕೊಳಕ್ಕಾಗಲ್ಲ. ನಿಮಗೆ 1000 ಲ್ಯಾಂಗ್ವೇಜ್, ಐ ಮೀನ್ ಭಾಷೆ ಗೊತ್ತಿರ್ಬೋದು, ಆದರೆ ಕೆಲವೊಂದ್ಸಲ ಕೆಲವೊಂದು ಭಾವನೆನ ಯಾವ ಭಾಷೆಯಲ್ಲೂ ಹೇಳ್ಕೊಳಕ್ಕಾಗಲ್ಲ. ಬಂದೆ ರಮಣ್, ಅವ್ರ ಕಣ್ಣು ಯಾಕೆ ನೋಡ್ತೀಯ? ನೀನು ಅವ್ರ ಕಣ್ಣು ನೋಡಿದ ತಕ್ಷಣ ಕಳೆದು ಹೋಗ್ಬಿಡ್ತೀಯ. ಛೇ, ಇಷ್ಟು ಖುಷಿ ಖುಷಿಯಾಗಿ ಮಾತಾಡ್ತಿದ್ರು, ರೂಮಿಂದ ಆಚೆ ಕಳಿಸೇ ಬಿಟ್ಟಿಯಲ್ವಾ? ಅಯ್ಯೋ, ಪ್ರಪೋಸ್ ಮಾಡಿದ ತಕ್ಷಣ ಒಪ್ಕೋಬೇಕು ಅಂತ ರೂಲ್ಸ್ ಇದೆಯೇನೆ? ಯೋಚನೆ ಮಾಡೋದಕ್ಕೆ ಟೈಮ್ ಬೇಕು ಅಂತ ಹೇಳು. ಕೇಳಿದ ತಕ್ಷಣ ಒಪ್ಕೊಂಡ್ಬಿಟ್ರೆ ನಿನ್ ಪ್ರೀತಿಗೆ ಬೆಲೆ ಇರಲ್ಲ. ಪ್ರಪೋಸ್ ಮಾಡಿದ್ದೆ ಒಪ್ಕೊಂಡ್ಬಿಟ್ಲು, ಭವಿಷ್ಯ ಇವಳು ಅದಕ್ಕೋಸ್ಕರನೇ ಕಾಯ್ತಾ ಇದ್ಲು ಅನ್ಕೋತಾನೆ. ಅದ್ರ ಬದಲು ಅವನಿಗೊಂದು 2 ಕಾಯಿಸು, ಅವನ ಕಡೆ ಇಂಟ್ರೆಸ್ಟೇ ತೋರಿಸ್ಬೇಡ. ಅವಾಗ ಗೊತ್ತಾಗುತ್ತೆ ಅವನು ನಿನ್ನ ನಿಜವಾಗ್ಲೂ ಇಷ್ಟಪಡ್ತಿದ್ದಾನ ಅಥವಾ ಫ್ಲರ್ಟ್ ಮಾಡ್ತಿದ್ದಾನ ಇಲ್ಲ ಅಟ್ರಾಕ್ಷನಾ ಅನ್ನೋದು. ಸಾಂದಿ, ಆಮೇಲೆ ಕಾಲ್ ಮಾಡ್ತೀನಿ. ಸಾನ್ವಿ ಅಂತ ನನ್ನ ಫ್ರೆಂಡು. ಪರವಾಗಿಲ್ವೇ, ನಮ್ಮ ಹುಡುಗಿ ಏನೋ ಡಿಗ್ರಿ ಓದ್ತಿದ್ದಾಳೆ ಅಂದ್ಕೊಂಡಿದ್ದೆ.
ಟೀಚಿಂಗ್ ಮಾಡ್ತಿರೋ ವಿಷಯ ನನಗೆ ಗೊತ್ತೇ ಇಲ್ಲ. ಯಾವಾಗಿಂದ ಈ ಟ್ಯೂಷನ್ ಕೆಲಸ? ಎಷ್ಟು ಜನ ಇದ್ದಾರೆ ಸ್ಟೂಡೆಂಟ್ಸ್ ನಮ್ಮ ಲವ್ ಗುರುಗೆ? ಅದಕ್ಕೆ ಆಗೇನು ಇಲ್ಲ, ಅವಳು ನನ್ನ ಕ್ಲೋಸ್ ಫ್ರೆಂಡು, ನನ್ನ ಸೀನಿಯರ್ ಅವಳಿಗೆ ಪ್ರಪೋಸ್ ಮಾಡಿದ್ನಂತೆ, ಅದಕ್ಕೆ ಗಾಬರಿಯಿಂದ ಕಾಲ್ ಮಾಡಿದ್ಲು. ಸಾನ್ವಿ ಬಿಟ್ಟು ಇನ್ನೊಬ್ಬರೇ ಒಬ್ರು ಸ್ಟೂಡೆಂಟ್ ಇದ್ದಾರೆ. ಓ, ಇನ್ನೂ ಒಬ್ಬರಿದ್ದಾರಾ? ಅದ್ಯಾರು? ಅವ್ರ ಹೆಸರು ಆಮೇಲೆ ಹೇಳ್ತೀನಿ. ಈಗ ನಿಮಗೇನಾದರೂ ಸಲಹೆ ಬೇಕಾ ಕೇಳಿ. ನಾನು ನನಗೆ ಕ್ಲೋಸ್ ಇರೋರಿಗೆ ಮಾತ್ರ ಲವ್ ಗುರು, ಎಲ್ಲರಿಗೂ ಅಲ್ಲ. ನಿಮಗೇನಾದರೂ ಹೆಲ್ಪ್ ಬೇಕು ಅಂದರೆ ಮಾಡ್ತೀನಿ. ಬೇಡ ಬೇಡ, ನನಗೆ ಅದೆಲ್ಲ ಏನೂ ಬೇಡ. ನಿಮಗೆ ಅಗತ್ಯ ಇಲ್ಲ ಬಿಡಿ, ಅಣ್ಣ ಆಲ್ರೆಡಿ ಇಂಪ್ರೆಸ್ ಆಗಿದ್ದಾನೆ. ಮಾನ್ಸಿ, ನೀವೊಂದು ಸ್ಮೈಲ್ ಮಾಡಿದರೆ ಸಾಕು, ಅಣ್ಣ ಆಕಾಶದಲ್ಲಿರ್ತಾನೆ. ಏನೇನೋ ಹೇಳಬೇಡ, ನಾವಿಬ್ಬರು ಫ್ರೆಂಡ್ಲಿ ಆಗಿರ್ತೀವಿ ಅಷ್ಟೇ, ನೀನು ಹೇಳೋ ಥರ ಏನೂ ಇಲ್ಲ. ನಿಮಗೆ ನಿಜ ವಿಷಯ ಗೊತ್ತಿಲ್ಲ, ನಿಮಗಷ್ಟೇ ಅಲ್ಲ ಅವನಿಗೋದು ಅರ್ಥ ಆಗಿಲ್ಲ. ಮೊನ್ನೆ ಯುಗಾದಿ ಹಬ್ಬದ ದಿನ ಏನಾಯ್ತು ಗೊತ್ತಾ? ಆ ನೆಕ್ಲೆಸ್ ರಾಧನ್ ಕೊಟ್ಟಿದ್ದೀನಿ, ನನ್ನ ಮೇಲೆ ಕೋಪ ಆಯ್ತಲ್ಲ, ಅದೇನಾದ್ರು ಕಮ್ಮಿ ಆದರೆ ಹಾಕೊಳ್ಳಿ, ಇಲ್ಲಾದ್ರೆ ಬೇಡ ಅಂತ ಹೇಳಿದ್ದೆ. ಐ ಡೋಂಟ್ ನೋ ವಾಟ್ ಶಿಲ್ ಡೂ. ಹೆಡ್ ಬಿದ್ದರೆ ಹಾಕೋತಾರೆ, ಟೇಲ್ ಬಿದ್ದರೆ ಹಾಕೊಳ್ಳಲ್ಲ. ಮಾನ್ಸಿ, ಹೆಡ್ಸ್ ಆ ಟೇಲ್ಸ್ ಅಂತ ಬೇಗ ಹೇಳು. ಅಂದ್ರೆ ಅವರು ನೆಕ್ಲೆಸ್ ಹಾಕೊಳ್ಳಲ್ವಾ? ಹೌದಾ, ತಮಾಷೆಗೆ ಹೇಳಿರ್ಬೇಕು. ಅವ್ರು ಒಂದೊಂದ್ಸಲ ಸೀರಿಯಸ್ ಆಗಿದ್ದು ಹೀಗೆ ತಮಾಷೆ ಮಾಡಿರ್ತಾರೆ, ನನಗದು ಗೊತ್ತೇ ಆಗಿರಲ್ಲ. ಪಾಪ ಅತ್ತೆ, ಅವ್ರಿಗೆ ಮೊದಲೇ ಮಂಡಿ ನೋವು, ಈಗ ಅದೇ ಕಾಲು ಉಳ್ಕಿದೆ, ನಡೆಯೋಕ್ಕೂ ಆಗಲ್ಲ. ಮಾನ್ಸಿ, ಒಂದು ವಿಷಯ ಕೇಳಲಾ? ಅತ್ತೆ ಎರಡನೇ ಮದುವೆ ಆಗಿ ಎಷ್ಟು ವರ್ಷ ಆಯಿತು? ಸುಮಾರು ವರ್ಷ ಆಯಿತು. ಅಂದಿ ತಂಗಿಗೆ ಎಷ್ಟು ವರ್ಷ ಆಗಿದೆಯೋ ಅದಕ್ಕಿಂತ ಎರಡು ವರ್ಷ ಜಾಸ್ತಿ, ಬಹುಶಃ 23 ವರ್ಷ ಆಗಿದೆ ಅನಿಸುತ್ತೆ. ಯಾಕೆ ಕೇಳಿದ್ರಿ? ದಿನಕರ್ ಮಾವ ಯಾರು ಅಂದರೆ ಅವ್ರ ಮದುವೆ ಹೇಗಾಯಿತು? ಅವ್ರ ಮದುವೆ ಆದಾಗ ರಮಣ್ಗೆ ಎಷ್ಟು ವರ್ಷ? ರಮಣ್ ಅವ್ರ ಅಮ್ಮನ ಜೊತೆ ಮಾತಾಡಲ್ವಲ್ಲ, ಅದು ಇದಕ್ಕೇನಾ? ಅವ್ರಿಗೂ ದಿನಕರ್ ಮಾವಂಗೂ ಅಷ್ಟು ಸರಿ ಹೋಗಲ್ವಲ್ಲ, ಅದ್ಯಾಕೆ ಹಾಗೆ?